ಏಜ್ ಬಂದನಾ दोनों हाथों को छाती का बल लगाओ, गर्दन को ऊपर ऊपर उठाओ उठाओ, एक साइड कन्वर्ट हो जाए। सीधा लेफ्ट बैठो सीधा बैठो देखो फोन कर ನಮಸ್ಕಾರ, ನನ್ನ ಹೆಸರು ಮೊಹಮ್ಮದ್ ಅಲಿ ಅಂತೇಳಿ ದಾವಣಗೆರೆಯಲ್ಲಿ ಇರೋದು. ದಾವಣಗೆರೆಯಲ್ಲಿ ಗ್ಯಾರೇಜ್ ಕೆಲಸ ಮಾಡ್ತಾಯಿದ್ದೀವಿ. ನೀವು ಒಂದು ವರ್ಷದ ಕೆಳಗಿಂದ ಬೈಕಲ್ಲಿ ಬಿದ್ದು ಸೊಂಟ ಹಿಡ್ಕೊಂಡಿತ್ತು. ಒಂದು ಬಾಪೂಜಿಲಿ ಒಂದು 3-4 ಸಲ ತೋರಿಸ್ಕೊಂಡ್ವಿ, ಕಡಿಮೆ ಆಗಲಿಲ್ಲ. ಆಮೇಲೆ ಒಂದು ಸಲ ಮಣಿಪಾಲ್ಗೆ ಹೋಗಿದ್ವಿ, ಅಲ್ಲಿ ತೋರಿಸ್ಕೊಂಬಂದ್ರೂ ಕಡಿಮೆ ಆಗಲಿಲ್ಲ. ಆಮೇಲೆ ಒಂದು 3 ಸಲ ಬಾಗಿಲಿಗೆ ಹೋಗಿದ್ವಿ ಪೆಟ್ಟು ಹಾಕ್ಸ್ಕೊಂಬರ್ಲಿಕ್ಕೆ. ಅಲ್ಲಿ ತೊಗೊಂಬಂದ ಸ್ವಲ್ಪ ದಿವಸ ಆರಾಮಾಗಿತ್ತು, ಮತ್ತೆ ಸ್ಟಾರ್ಟ್ ಆಗ್ಬೋದು ನಾವು. ಆಮೇಲೆ ಮೊನ್ನೆ ರಂಜಾನಲ್ಲಿ ಬೆಳಗ್ಗೆ ಮಾರ್ನಿಂಗ್ ನಮಾಜ್ ಆದಮೇಲೆ ಫೇಸ್ಬುಕ್ಕಲ್ಲಿ ದಾವಣಗೆರೆದು ಪ್ರಕೃತಿ ಚಿಕಿತ್ಸಾ ಕೇಂದ್ರದ್ದು ಇದನ್ನು ನೋಡ್ತಾ ಇದ್ವಿ. ಒಂದ್ಸಲ ಎಲ್ಲ ಕಡೆ ನೋಡಿದ್ದೀವಿ, ಇದೊಂದು ಸಲ ಟ್ರೈ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದೆ. ಇಲ್ಲಿ ಬಂದಮೇಲೆ ಡಾಕ್ಟ್ರು ಚೆಕಪ್ ಮಾಡಿ ಒಂದು 10 ದಿವಸ ಕೋರ್ಸ್ ಮಾಡಿರಿ, ಎಲ್ಲ ಆರಾಮಾಗುತ್ತೆ ಅಂತ ಹೇಳಿದರು. ಫಸ್ಟ್ ದಿವಸನೇ ಒಂದು 50% ಕಡಿಮೆ ಆಯಿತು. ಇವತ್ತಿಗೆ 7 ದಿವಸ ಆಯಿತು. ಇವತ್ತಿಗೆ 7 ದಿವಸಕ್ಕೆ ಒಂದು 90% ಕಡಿಮೆ ಆಗಿದೆ. ಇನ್ನು 3 ದಿವಸ ಬ್ಯಾಲೆನ್ಸ್ ಇದೆ. ಮೋಸ್ಟ್ಲಿ 100% ಕ್ಲಿಯರ್ ಆಗುತ್ತೆ. ಬೇರೆ ಕಡೆ ಎಲ್ಲ ಹೋಗಿ ಸುಮ್ಮನೆ ಅಮೌಂಟ್ ಎಲ್ಲ ಹಾಳು ಮಾಡ್ಕೊಳೋದ್ಕಿಂತನೂ ಫಸ್ಟ್ ಟೈಮೇ ಇಲ್ಲಿ ಬಂದು ತೋರಿಸ್ಕೊಂಡು ಚೆಕ್ ಮಾಡಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಥ್ಯಾಂಕ್ ಯು.